ರವಿಡಿ ಚೆನ್ನಣ್ಣವರ ಪರವಾಗಿ ಒಂದಷ್ಟು ಜನ ಬ್ಯಾಟ್ ಬೀಸ್ತಿದ್ದಾರೆ. ಆಮೇಲೆ ರವಿಡಿ ಚೆನ್ನಣ್ಣವರ ಏನು ಅಕ್ರಮ ಆಸ್ತಿ ಭ್ರಷ್ಟಾಚಾರ ಮಾಡಿದ್ದಾರೆ ಅನ್ನೋ ನಿಟ್ಟಿನಲ್ಲಿ ಒಂದಷ್ಟು ಜನ ವಿಚಾರಗಳನ್ನ ಎತ್ತಿದ್ದಾರೆ. ಈ ದೇಶದ ಪ್ರಜ್ಞಾವಂತ ಜನರು ಮತ್ತೆ ಈ ವ್ಯವಸ್ಥೆ ಬದಲಾಗಬೇಕು, ಈ ಭ್ರಷ್ಟಾಚಾರಗಳನ್ನ ವಿರೋಧಿಸೋರು ಅಲ್ಲಿ ಯಾರೇ ಇದ್ರು ಆ ರವಿಡಿ ಚೆನ್ನಣ್ಣವರ ಜಾಗದಲ್ಲಿ ಯಾರೇ ಇದ್ರು ಪ್ರಶ್ನೆ ಮಾಡ್ತಿದ್ರು. ಆದ್ರೆ ಇವೆಲ್ಲದಕ್ಕೂ ಮೂಲ ಕಾರಣ ಹುಡುಕಿದಾಗ ಎಲ್ಲ ಒಂದು ಕಡೆ ಭ್ರಷ್ಟಾಚಾರ ಆರೋಪ ಬರ್ತಿದ್ದ ಹಾಗೆ. ಈ ನಿಮ್ಗೆಲ್ಲ ಗೊತ್ತಿರಬಹುದು, ಈ ವಕೀಲ್ ಸಾಬ್ ಅಂತಾನೆ ಸ್ವಲ್ಪ ಪಬ್ಲಿಸಿಟಿ ಸಿಕ್ಬಿಟ್ಟಿದೆ, ಲಾಯರ್ ಜಗದೀಶ್. ಈ ಲಾಯರ್ ಜಗದೀಶ್ ಅವರು ಆ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ, ಒಂದಷ್ಟು ಸಾಕ್ಷಿ ಆಧಾರಗಳನ್ನ ತಗೊಂಡು ದಿನಕ್ಕೊಂದು ಎರಡು ಬಾರಿ ಆದ್ರೂ ಲೈವಕ್ಕೆ ಬಂದು ಮಾತಾಡ್ತಿದ್ದಾರೆ. ಇರ್ಲಿ, ಒಂದ್ ಕಡೆ ಇರ್ಲಿ, ಆ ತರದ ಪ್ರಶ್ನೆ ಮಾಡೋರು ಇರಬೇಕು. ನಾವು ಒಂದು 10-15 ದಿನಗಳಿಂದ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಿದೀವಿ, ಲಾಯರ್ ಜಗದೀಶ್ ಬರ್ತಾರೆ ಮಾತಾಡ್ತಾರೆ, ಆಮೇಲೆ ಅವರನ್ನ ಕಾಲು ಇಳಿಯೋದಕ್ಕೆ ಅಂತಾನೆ ಒಂದಷ್ಟು ಬಗ್ಲೋ ನಾಯಿಗಳು ಕೂಡ ಮಾಡ್ತಿದ್ದಾರೆ. ಅದ್ರಲ್ಲಿ ಯಾರ್ಯಾರು ಬಂದ್ರು ಹೋದ್ರು, ಆದ್ರೆ ಯಾರೇ ಆಗ್ಲಿ ಈ ವೈಯಕ್ತಿಕ ನಿಂದನೆ ಬಿಟ್ಟು ವಿಷಯ ಆಧಾರಿತ ಇಲ್ಲ ಈ ಅಕ್ರಮ ಆಸ್ತಿ ಭ್ರಷ್ಟಾಚಾರದ ವಿಷಯ ಇಟ್ಕೊಂಡು ಯಾರು ಮಾತಾಡ್ಲಿಲ್ಲ. ಅಲ್ಲಿ ವೈಯಕ್ತಿಕ ನಿಂದನೆಗಳಾಗ್ತಿತ್ತು, ವೈಯಕ್ತಿಕ ಟೀಕೆಗಳಾಗ್ತಿತ್ತು, ಮತ್ತೆ ರವಿಡಿ ಚೆನ್ನಣ್ಣವರ ಸಮುದಾಯದ ಹೆಸರಿಟ್ಕೊಂಡು ಒಂದಷ್ಟು ರಾಜಕೀಯ ಮಾಡ್ತಿದ್ರು. ಇವೆಲ್ಲವನ್ನ ಈ ದೇಶದ ಪ್ರಜ್ಞಾವಂತ ಜನ, ಈ ನಾಡಿನ ಜನ ಗಮನಿಸ್ತಾನೆ ಬಂದಿದ್ದಾರೆ. ಆದ್ರೆ ಇವತ್ತು ಬೆಳಗ್ಗೆ ರವಿಡಿ ಚೆನ್ನಣ್ಣವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಯಾರು ನನ್ನ ಬಗ್ಗೆ ಈ ವಿಷಯವನ್ನ ಮಾಡ್ತಾರೆ, ಇಲ್ಲ ಯಾರು ನನ್ನನ್ನ ಬೇರೆ ರೀತಿ ಬರ್ದಾಕ್ತಾರೆ, ಅವ್ರಿಗೆ ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಿ. ಅದು ಲಾಯರ್ ಜಗದೀಶ್ ಕೇಳಿದ್ರು, ಇಲ್ಲ ಮತ್ತೊಬ್ರು ಕೇಳಿದ್ರು, ಅವ್ರಿಗೆ ಬಿಟ್ಟಿದ್ದು. ಈವನ್ ಅವರೊಂದು ಪ್ರೆಸ್ ಮೀಟ್ ಕೊಟ್ಟು ಮಾತಾಡ್ಬೋದಾಗಿತ್ತು, ಆದ್ರೆ ಈ ವಿಷಯದ ಬಗ್ಗೆ ಯಾವುದೇ ನ್ಯೂಸ್ ಚಾನೆಲ್ ಟಿವಿ ಸುದ್ದಿನ ಪ್ರಸಾರ ಮಾಡಬಾರ್ದು ಅಂತ ಕೋರ್ಟ್ ಇಂದ ಸ್ಟೇ ಬೇರೆ ತಗೊಂಡಿದ್ರು. ಇದಕ್ಕಾಗಲೇ ಒಂದು 10 ದಿನಗಳ ಹಿಂದೆನೆ ರವಿಡಿ ಚೆನ್ನಣ್ಣ ಅವರು ಸ್ಟೇ ಬೇರೆ ತಗೊಂಡಿದ್ರು. ಸೊ ಇದೆಲ್ಲವೂ ನೋಡಿದಾಗ ನಮ್ಗೆ ಈ ರವಿಡಿ ಚೆನ್ನಣ್ಣವರ ಭ್ರಷ್ಟಾಚಾರಿನೋ ಮತ್ತೊಂದೋ ಇಲ್ಲ ಅದ್ರಲ್ಲಿ ಆರೋಪಿನೋ ಎಲ್ಲ ಸೇಡ್ಗಿಟ್ಬಿಡೋಣ. ನಾನೊಬ್ಬ ಅಧಿಕಾರಿ, IAS ಅಧಿಕಾರಿನೋ IPS ಅಧಿಕಾರಿನೋ ಇಲ್ಲ ನಮ್ಮ ಸರ್ಕಾರದ ಕಚೇರಿಗಳಿರುವ ಅಧಿಕಾರಿಗಳು, ಮೇಲಧಿಕಾರಿಗಳು, ಉನ್ನತ ಮಟ್ಟದಲ್ಲಿ ಪೋಸ್ಟಿಂಗ್ ಅಲ್ಲಿರೋ ಅಧಿಕಾರಿಗಳ ಬಗ್ಗೆ ಒಂದಷ್ಟು ಮಾತಾಡೋಣ. ಈಗ ಫಸ್ಟ್ ರವಿಡಿ ಚೆನ್ನಣ್ಣವರ ವಿಷಯ ಬಂದಿದಲ್ಲ, ಒಬ್ಬ IPS ಅಧಿಕಾರಿಯ ಸ್ಯಾಲ್ರಿ ನೋಡೋಣ. ಮ್ಯಾಕ್ಸಿಮಮ್ 1.5 ಲಕ್ಷ ಸ್ಯಾಲ್ರಿ ಇರುತ್ತೆ ಅವ್ರಿಗೆ. ಈ ರವಿಡಿ ಚೆನ್ನಣ್ಣವರ ಸರ್ವಿಸ್ ಒಂದು 10-11 ವರ್ಷ ಇರ್ಬೋದು, ಮೇ ಬಿ 2009 ಅನ್ಸುತ್ತೆ ಅವರು ಎಕ್ಸಾಮ್ ಪಾಸ್ ಮಾಡಿದ್ದು. ಒಂದು 10-11 ವರ್ಷದ ಸರ್ವಿಸ್ ಲೆಕ್ಕ ಹಾಕೊಂಡ್ರು, ನೀವು ಏನೇ ಅವರ 1.5 ಲಕ್ಷ ಸ್ಯಾಲ್ರಿ ಲೆಕ್ಕ ಹಾಕೊಂಡ್ರು ಅದು ವಾರ್ಷಿಕ ಆದಾಯಕ್ಕೆ ಒಂದು 14-15 ಲಕ್ಷ ಬರ್ತದೆ. ಈ 15 ಲಕ್ಷ ದುಡ್ಡನ್ನ ಈ 10 ವರ್ಷದ ಸರ್ವಿಸ್ಗೆ ಲೆಕ್ಕ ಹಾಕೊಂಡ್ರು ಬೇಡ 11-12 ವರ್ಷಕ್ಕೆ ಲೆಕ್ಕ ಹಾಕೊಂಡ್ರು ಸುಮಾರು 1.25 ಕೋಟಿ ಬರುತ್ತೆ. ಇದರಲ್ಲಿ ಅವರ ಖರ್ಚು ಶೇಕಡ 50% ತೆಗಿಬೇಕು ಇವತ್ತು, ಯಾಕಂದ್ರೆ ಅವ್ರಿಗೂ ಖರ್ಚಿರುತ್ತೆ, ಊಟ ತಿಂಡಿ ಸಂಸಾರ ಹೆಂಡತಿ ಮಕ್ಕಳು ತಾಯಿ ಅನಾರೋಗ್ಯ ಇವೆಲ್ಲವನ್ನು ಕಳೆದ್ರು ಒಂದು 50% ಕಳೀರಿ. ಏನು 1.25% ಆದ್ರೂ ಶೇಕಡ 80 ಇಲ್ಲ 90 ಲಕ್ಷ ಅವರ ಪ್ರಾಪರ್ಟಿ ಅಂದ್ರೆ ಮೀನ್ಸ್ ಅವ್ರ ಹತ್ರ ಇರುವಂತ ದುಡಿಮೆಯ ದುಡ್ಡು. ಈ 80 ಲಕ್ಷದಲ್ಲಿ ಮ್ಯಾಕ್ಸಿಮಮ್ ಈ ರಾಜ್ಯದಲ್ಲಿ ಒಂದು ಸೈಟ್ ತಗೊಂಬೋದು, ಅದು ಎಲ್ಲಾದರೂ ಹೋಗಿ ಬಿಡಿಗ ಸೈಟ್ ಅಂತೂ ಮುಟ್ಟೋದಕ್ಕೆ ಕಷ್ಟ ಇದೆ, ಎಲ್ಲಾದರೂ ಬಿ ಖಾತದಲ್ಲಿ ಒಂದು ಸೈಟ್ ಪರ್ಚೇಸ್ ಮಾಡ್ಬೋದು. ನಿನ್ನ ಕಟ್ಸೋದಲ್ಲ ನೆಕ್ಸ್ಟ್, ಅದು ನೆಕ್ಸ್ಟ್ ಲೆವೆಲ್ ಬಿಡಿ. ಇನ್ನು ಅದಕ್ಕೆ ಇನ್ನೊಂದು 10 ವರ್ಷ ಸರ್ವಿಸ್ ಕೊಟ್ಟರೆ ಮನೆ ಕಟ್ಬೋದು. ಆದರೆ ಈ IPS IAS ಅಧಿಕಾರಿಗಳ ಮನೆಗಳನ್ನ ನೋಡಿದಾಗ ಇಲ್ಲ ಏನು ಈ ತಾಲೂಕು ಆಫೀಸ್ಗಳಲ್ಲಿ RTO ಆಫೀಸ್ಗಳಲ್ಲಿ ಅಬಕಾರಿ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಕ್ಲಾಸ್ ಎ ಮತ್ತು ಕ್ಲಾಸ್ ಬಿ ಅಧಿಕಾರಿಗಳ ಸ್ವಲ್ಪ ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿಕೊಂಡ್ರೆ ಇದು ಯಾವುದೋ ಇವತ್ತು ರವಿಡಿ ಚೆನ್ನಣ್ಣವ್ರ ವಿಷಯ ಬಂದಿದ್ದಕ್ಕೆ ಅಂತಲ್ಲ, ಸಂಪೂರ್ಣವಾಗಿ ಈ ವ್ಯವಸ್ಥೆ ಬದಲಾಗಬೇಕು ಅಂದ್ರೆ ಈ ತರದ ಒಂದು ಸರ್ವೆ ಮಾಡಿ. ನೀವು ಎಲ್ರಿಗೂ ಗೊತ್ತಿರುತ್ತೆ, ನೀವು ಒಂದು DL ಮಾಡ್ಸಕ್ RTO ಆಫೀಸ್ಗೆ ಹೋದ್ರೆ ಎಲ್ಲೆಲ್ಲಿ ಎಷ್ಟೆಷ್ಟು ಲಂಚ ಕೊಡ್ತೀರಿ, ಇದರಲ್ಲಿ ಎಷ್ಟು ಅವರು ಮೇಲಧಿಕಾರಿಗಳಿಗೂ ತಲುಪುತ್ತೆ ಎಲ್ರಿಗೂ ಗೊತ್ತು. ಯಾರಾದ್ರೂ ಅದ್ರ ವಿರುದ್ಧ ಯಾರಾದ್ರೂ ಧ್ವನಿ ಎತ್ತುತ್ತಾರ? ಈ ದೇಶದ ಈ ರಾಜ್ಯದ ಪ್ರಜ್ಞಾವಂತ ಜನ ಇದನ್ನ ಪ್ರಶ್ನೆ ಮಾಡ್ತಾರ? ಅಯ್ಯೋ ಪ್ರಶ್ನೆ ಮಾಡಿದ್ರೆ DL ಫೇಲ್ ಮಾಡ್ತಾರೆ, ಇನ್ನು ತಿಂಗಳಾನ್ಗಟ್ಲೆ ಅಲಿಬೇಕು, 2,000-3,000 ಕಟ್ಬಿಟ್ಟು ಪಾಸ್ ಮಾಡ್ಕೊಳ್ಳೋಣ. ಸೊ ಭ್ರಷ್ಟಾಚಾರ ಅಲ್ಲಿಂದ ಹುಟ್ಟಿದೆ. ಸೊ ಈ ರೀತಿ ಪೊಲೀಸ್ ಇವಾಗ ಟ್ರಾಫಿಕ್ ಪೊಲೀಸ್ ಕೈ ಹಾಕ್ತಾನೆ ಅಂತ ಇಟ್ಕೊಳ್ಳಿ, ನೋಡಪ್ಪ ನಿನ್ ಗಾಡಿ ಮೇಲೆ 6 ಕೇಸ್ ಇದೆ, ಒಂದು 500,000 ಕೊಟ್ಬಿಟ್ಟು ಹೋಗಿ, ಕೇಳಿದ್ರ ಕೇಳಿಲ್ವ, ಕಟ್ಟಿದೀರಾ ಕಟ್ಟಿಲ್ವಾ, ನಿಮಗೆ ನೀವು ಪ್ರಶ್ನೆ ಮಾಡ್ಕೊಳ್ಳೋಣ. ಇವತ್ತು ಇವಾಗ ನಾವು ಇಲ್ಲಿ ಯಾವುದೇ ಅಧಿಕಾರನ ಇಲ್ಲ ಅಧಿಕಾರಿಗಳನ್ನ ಪ್ರಶ್ನೆ ಮಾಡೋದು ಮತ್ತೆ ಸರ್ಕಾರದಿಂದ ಒತ್ತಡ ಹಾಕೋದು ಅದು ಸೆಕೆಂಡರಿ ಇಟ್ಬಿಡೋಣ, ನಮಗೆ ನಾವು ಪ್ರಶ್ನೆ ಮಾಡ್ಕೊಳ್ಳೋಣ ಸಾರ್ವಜನಿಕರು. ನಾವು ಎಲ್ಲೆಲ್ಲಿ ನಾವೇ ನೋಡಿದಂತೆ ತಾಲೂಕು ಆಫೀಸಲ್ಲಿ ಒಂದು ಸರ್ವೆ ಮತ್ತೊಂದು ಇನ್ನೊಂದು ಹೋದ್ರೆ ಎಷ್ಟು ನಾವು ಏನು ಲಂಚಗಳನ್ನ ಕೊಡಬೇಕು, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ರಿಜಿಸ್ಟರ್ಗಳಿಗೆ
ಆಮೇಲೆ ಏನು ಇಸಿ ತಕ್ಸೋದಕ್ಕೆ ಮತ್ತೊಂದು ತಕ್ಸೋದಕ್ಕೆ ಮಧ್ಯದಲ್ಲಿ ಬ್ರೋಕರ್ಗಳ ಕಾಟ, ಅಲ್ಲೂ ಅವ್ರಿಗೆ ಕೊಟ್ಟರೆ 10 ದಿನ ಬಂದ್ಬಿಟ್ಟು ಬಾ, 15 ದಿನ ಬಿಟ್ಟು ಬಾ, ಅದೇ ಒಂದು 500,000 ಎಕ್ಸ್ಟ್ರಾ ಕೊಟ್ಟರೆ ಅಲ್ಲಿ ಬೇಗ ಕೆಲಸ ಆಗ್ಬಿಡುತ್ತೆ. ಸೊ ಇವೆಲ್ಲವೂ ಕಣ್ಮುಂದೆ ನಾವು ನೋಡ್ತಾ ಇರೋದು, ದಿನನಿತ್ಯದ ಜೀವನದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವರ ಇಲ್ಲಿರುವ ಕ್ಲಾಸ್ ಎ ಮತ್ತು ಕ್ಲಾಸ್ ಬಿ ಅಧಿಕಾರಿಗಳ ಆಸ್ತಿಗಳು ನೋಡಿದ್ದೀರಾ? ಇದೇ ಪೊಲೀಸ್ ಅಧಿಕಾರಿಗಳು, ಡಿ ಸಿ, ಎ ಸಿಗಳು, ಇವರ ಏನು ಸರ್ವಿಸ್ ಅಲ್ಲಿ ಏನಿರ್ತಾರೆ ಅವಾಗ ನಾರ್ಮಲಿ ಗೌರ್ಮೆಂಟ್ ವೆಹಿಕಲ್ ಓಡಾಡ್ಕೊಂಡಿರ್ತಾರೆ. ಬಟ್ ಅವ್ರ ಮಕ್ಕಳುಗಳ ಹತ್ರ ಇಂಪೋರ್ಟೆಡ್ ಬೈಕು, ಬಿ ಎಂ ಡಬ್ಲ್ಯೂ ಕಾರ್ಸು, ಆಡಿ ಕಾರ್ಗಳು, ಪಬ್ಬು, ಕ್ಲಬ್ಬು, ಮೆಂಬರ್ಶಿಪ್ಗಳು, ಐಫೈ ಕ್ಲಬ್ಗಳಲ್ಲಿ ಮೆಂಬರ್ಶಿಪ್ಗಳು, ಐಷಾರಾಮಿ ಜೀವನವನ್ನು ನಡೆಸ್ತಿರ್ತಾರೆ. ಪ್ರತಿಯೊಬ್ಬ ಈ ರೀತಿ ಐ ಎ ಎಸ್ ಐ ಪಿ ಎಸ್ ಅಧಿಕಾರಿಗಳ ಮನೆಗಳು ಕಡಿಮೆ ಅಂದ್ರೆ 4-5 ಕೋಟಿ ಬೆಲೆ ಬಾಳುವಂತ ಕಡೆ, ಒಳ್ಳೊಳ್ಳೆ ಅಫಿಷಿಯಲ್ ಏರಿಯಾದಲ್ಲಿ ಇವೆಲ್ಲವೂ ಮಾಡ್ಕೊಂಡಿದ್ದಾರೆ. ಇದೆಲ್ಲದಕ್ಕೂ ಮೂಲ ಎಲ್ಲಿಂದ ದುಡ್ಡು ಬರ್ತಾ ಇದೆ? ಪ್ರತಿ ಸಲಿ ಬಂದಾಗ್ಲೂ ಏ ಕಡಕ್ ಆಫೀಸರ್ ಬಂದ್ಬಿಡ್ರಿ, ಈ ಸಲಿ ಪೊಲೀಸ್ ಸಿಂಗಮ್ ಮತ್ತೊಂದು ಇನ್ನೊಂದು ಬಿಲ್ಡಪ್ ಕೊಡ್ತೀವಿ. ಯಾ ಸಿಂಗಮ್ಮು ಏನಿಲ್ಲಪ್ಪ, ಆ ಸಿಂಗಮ್ ಬಿಲ್ಡಪ್ ಬಂದ್ಬಿಟ್ಟು ಮತ್ತೊಂದು ಎಲ್ಲ ಬಿಲ್ಡಪ್ಗಳು ಕೊಡೋದು, ಅವ್ರನ್ನ ಎದುರಿಸೋದು ಎಲ್ಲ ಒಂದೇ ಕಾರಣಕ್ಕೆ. ಮೊದಲು ಇದ್ದಿದ್ದ ಇನ್ಸ್ಪೆಕ್ಟರ್ ಇದ್ದಾಗ ಬರ್ತಿದ್ದ ಹಫ್ತ ಕಡಿಮೆ ಇರ್ತದೆ, ಸ್ವಲ್ಪ ಐ ಬಜಾರ್ ತೋರಿಸಿದ್ರೆ ಹಫ್ತ ಜಾಸ್ತಿ ಆಗ್ತದೆ, ಇವ್ರಿಗೆ ದುಡ್ಡುಗಳು ಮಾಡ್ಕೊಳ್ಳೋದಕ್ಕೆ ಈಸಿ ಆಗ್ತದೆ. ಇದು ನಾವು ಕಣ್ಮುಂದೆ ನೋಡಿ ಅನುಭವಿಸಿರೋಂಥದ್ದು, ನನಗೆ ಗೊತ್ತು, ಚೆನ್ನಾಗಿ ಗೊತ್ತು. ಸೊ ಇದು ನಡೀತಿರೋಂಥ ಭ್ರಷ್ಟಾಚಾರಗಳು. ಈ ಭ್ರಷ್ಟಾಚಾರದ ನಿರ್ಮೂಲನೆ ಮಾಡೋದಕ್ಕೆ ಯಾರ ಲಾಯರ್ ಜಗದೀಶ ಮತ್ತೊಬ್ಬನೋ ಇನ್ನೊಬ್ಬನೋ, ಇವತ್ತು ಯಾವ್ದದು ಯಾರೋ ಯಾವುದೋ ಕೆ ಆರ್ ಎಸ್ ಯಾವುದೋ ಪಾರ್ಟಿ ಇದೆಯಲ್ಲ, ಆ ವ್ಯಕ್ತಿ ಕೂಡ ಏನು ಕೃಷ್ಣಾರೆಡ್ಡಿನೋ ಏನೋ ಸಮಥಿಂಗ್ ಇದೆ ಅವ್ರ ಹೆಸರು, ಅವ್ರು ಕೂಡ ಇವತ್ತು ಈ ಭ್ರಷ್ಟಾಚಾರಿ ಅಧಿಕಾರಿಗಳ ಮೇಲೆ ಒಂದು ವಾಯ್ಸ್ ರೈಸ್ ಮಾಡಿದ್ದಾರೆ. ಆಮೇಲೆ ಈ ಪೊಲೀಸ್ ಇಲಾಖೆ ಮೇಲೆ ಕೂಡ ವಾಯ್ಸ್ ರೈಸ್ ಮಾಡಿದ್ದಾರೆ. ಸೊ ಈ ತರದ ಕೆಲಸಗಳು ನಡಿಬೇಕು. ಲಾಯರ್ ಜಗದೀಶೋ ಇಲ್ಲ ಆತನ ಜಾಗದಲ್ಲಿ ಮತ್ತೊಬ್ರು ಇರ್ತಾರೋ, ಯಾರೇ ಈ ತರದ ವಾಯ್ಸ್ ರೈಸ್ ಮಾಡಿದ್ರೆ ಇವ್ರ ಪರವಾಗಿ ನಾವು ನಿಲ್ಬೇಕಾಗ್ತದೆ. ಆದ್ರೆ ನಾವು ಈ ಪಕ್ಷಕ್ಕೆ ಬಕೆಟ್ ಇಟ್ಕೊಂಡು ವ್ಯಕ್ತಿ ಪೂಜೆ ಮಾಡಿಕೊಂಡು ಧರ್ಮದ ಪೂಜೆ ಮಾಡಿಕೊಂಡು ಧರ್ಮದ ಹೆಸರಿನಲ್ಲಿ ಈ ಭಿಕ್ಷೆ ಬೇಡ್ಕೊಂಡು ಬದುಕ್ತಿರುವಂತ ಸೋಂಬೇರಿಗಳಿದಾರಲ್ಲ, ಇವ್ರುಗಳು ಈ ತರದ ಭ್ರಷ್ಟಾಚಾರ ವಿರುದ್ಧ ನಿಂತಿರೋರ ವಿರುದ್ಧವಾಗಿ ಟೀಕೆಗಳನ್ನ ಮಾಡೋದು, ಚೀಪ್ ಗಿಮಿಕ್ ಪಾಲಿಟಿಕ್ಸ್ಗಳನ್ನ ಮಾಡಿಕೊಂಡು ತಮ್ಮ ಪ್ರಚಾರದ ತೇವಲಿಗೆ ವಿಡಿಯೋಗಳನ್ನ ಮಾಡ್ಕೊಂಡು ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಕೆಟ್ಟ ವಾತಾವರಣ ಸೃಷ್ಟಿ ಮಾಡ್ತಿದ್ದಾರೆ. ಇದನ್ನ ದೇಶಭಕ್ತಿ ಅನ್ನಲ್ಲ, ಇದನ್ನ ದೇಶ ಪ್ರೇಮ ಅಂತಾನು ಹೇಳಲ್ಲ. ನಿಜವಾದ ದೇಶಭಕ್ತಿ ದೇಶ ಪ್ರೇಮ ಅಂದ್ರೆ ಈ ವ್ಯವಸ್ಥೆಯಲ್ಲಿ ಏನು ಅನ್ಯಾಯ ಆಗುತ್ತೆ ಅದ್ರ ಬಗ್ಗೆ ಪ್ರಶ್ನೆ ಮಾಡಬೇಕು, ಭ್ರಷ್ಟಾಚಾರದ ವಿರುದ್ಧ ನಿಲ್ಬೇಕು. ನಿಮ್ಗೆಲ್ಲ ಏನಾಗ್ಬಿಡಿದೆ ಗೊತ್ತಾ, ಏನ್ ಇವತ್ತು ಲಾಯರ್ ಜಗದೀಶ್ನ ಕಾಲು ಹಿಡಿತಿದ್ದೀರಿ, ಇಲ್ಲ ಈ ರೀತಿ ಭ್ರಷ್ಟಾಚಾರದ ವಿರುದ್ಧ ಯಾರೋ ಒಂದು ಧ್ವನಿಯಾಗಿ ನಿಂತ್ಕೋತಾರೋ ಅವ್ರನ್ನ ಕಾಲು ಹಿಡಿತಿದ್ದೀರಲ್ಲ, ನಿಮ್ಮೆಲ್ಲರೂ ನೋಡ್ಕೊಂಬಿಡಿ, ನೀವು ಯಾವ್ಯಾವ ಪಕ್ಷದ ಬಟ್ಟಂಗಿಗಳಾಗಿದ್ದೀರಿ. ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಬಂದಂತ ಅಧಿಕಾರ ಪಡೆದಂತಹ ಇವತ್ತು ಆಡಳಿತ ಬಿಜೆಪಿ ಪಕ್ಷದ ಗುಲಾಮರಾಗಿದ್ದೀರಿ ನೀವು. ಬಹುತೇಕ ಅನೇಕರು ನಾನು ಗಮನಿಸ್ತಾ ಇದ್ದೀನಿ, ಹೆಸರು ಸಮೇತ ಹೇಳಬಲ್ಲೆ, ಆದ್ರೆ ನಿಮ್ಮ ಅಯೋಗ್ಯರ ಹೆಸರುಗಳನ್ನ ಹೇಳೋದಕ್ಕೆ ನನಗೆ ಇಷ್ಟ ಇಲ್ಲ. ಯಾಕಂದ್ರೆ ನೀವೆಲ್ಲ ಭಿಕ್ಷೆ ಎತ್ಕೊಂಡು ಬದುಕೋರು, ಗೂಗಲ್ ಪೇ ಫೋನ್ ಬಲ್ಲಿ ಭಿಕ್ಷೆ ಎತ್ತು ಅಂತ ಅಯೋಗ್ಯರು, ನಿಮ್ಮ ಬಗ್ಗೆ ನಮಗೆ ಮಾತಾಡೋ ಏನು ಆಗ್ಬೇಕಾಗಿಲ್ಲ. ಯಾಕಂದ್ರೆ ನೋಡಿ, ಈ ದೇಶ ಕಟ್ಟದು ಪ್ರಜ್ಞಾವಂತ ಜನರು, ಈ ದೇಶ ಕಟ್ಟಿದ್ದು ಶ್ರಮಿಕ ವರ್ಗ. ಈ ರೀತಿ ಧರ್ಮದ ಹೆಸರಲ್ಲಿ ಭಿಕ್ಷೆ ಎತ್ತೋರಿಂದ ದೇಶ ಕಟ್ಟಕ್ಕಾಗಿಲ್ಲ, ಮೌಢ್ಯತೆ ಹೆಸರಲ್ಲಿ ಜನರ ತಲೆ ಮೌಢ್ಯ ನೂಕಿ ಅವರ ಜೀವನ ಬೆಳೆಸ್ಕೊಳ್ಳೋ ಸೋಂಬೇರಿಗಳಿಂದ ಈ ದೇಶ ಕಟ್ಟಿಲ್ಲ. ಈ ದೇಶ ಕಟ್ಟಿದ್ದು ಈ ದೇಶದ ಈ ನೆಲಮೂಲದ ನಿವಾಸಿಗಳು, ಒಬಿಸಿ, ಎಸ್ ಸಿ, ಎಸ್ ಟಿ ಅಲ್ಪಸಂಖ್ಯಾತರು, ಈ ದೇಶ ಕಟ್ಟಿರೋದು. ಸೊ ಹಾಗಾಗಿ ಇವತ್ತೇನಾದ್ರೂ ಈ ಭ್ರಷ್ಟಾಚಾರನ ನಿರ್ಮೂಲನೆ ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ ಅಂತ ಈ ರಾಜಕೀಯದ ಪಕ್ಷದವ್ರು ಬಂದ್ರೆ ಯು ಪಿ ಎಲ್ ಹೊಡಿತಿದ್ರಲ್ಲ ಬಟ್ಟೆ ಬಿಚ್ಚಿ, ಇದೇ ಬಿಜೆಪಿ ಗೌರ್ಮೆಂಟ್ ಹೊಡಿತಿದ್ದಾರೆ. ಯಾಕಂದ್ರೆ ಇವರು ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ, ಬುಲೆಟ್ ಟ್ರೈನ್ ಬಿಡ್ತೀನಿ, ಮತ್ತೊಂದು ಮಾಡ್ತೀನಿ, ನಿಮ್ಮನ್ನೆಲ್ಲ ಐಫೈ ಆಗಿ ಇಟ್ಬಿಡ್ತೀನಿ, ಮನ್ ಮನೆಗೆ 15-15 ಲಕ್ಷ ಅಕೌಂಟ್ಗೆ ಬಿದ್ದ್ಬಿಡುತ್ತೆ, ಈ ತರದ್ದೆಲ್ಲ ಆಶಾಭಾವನೆಗಳನ್ನ ಕೊಟ್ಟು ಜನರನ್ನ ಹುಚ್ಚೆ ಬುಡಿಸಿ ಮತ ತಗೊಂಡಂತವ್ರು, ಭ್ರಷ್ಟಾಚಾರ ನಿರ್ಮೂಲನೆ ಮಾಡ್ತೀನಿ ಅಂತ ಬಿಜೆಪಿಯ ಕಚೇರಿಯಲ್ಲಿ ಇವತ್ತು 2014ಕ್ಕೂ ಮುಂಚೆ ಕೇವಲ 450 ಕೋಟಿ ಇತ್ತು ಅವ್ರ ಹತ್ರ, ಇವತ್ತು 4,600 ಕೋಟಿ ಚಿಲ್ಲರೆ ಅವರ ಬಿಜೆಪಿ ಪಕ್ಷದ ಫಂಡ್ ತೋರಿಸ್ತಿದ್ದಾರೆ. ಅದು ಅನೇಕ ಕಾರಣ ಕೊಡ್ತಾರೆ, ದೇಣಿಗೆ ದುಡ್ಡು ಬಂತು, ಇನ್ನೊಂದು ಬಂತು, ಮತ್ತೊಂದು ಬಂತು ಅಂತ, ಬಟ್ ಇವೆಲ್ಲವೂ ಭ್ರಷ್ಟಾಚಾರದ ದುಡ್ಡುಗಳೇ. ಇವತ್ತು ಒಂದು ಎಮ್ ಎಲ್ ಎ, ಒಂದು ಎಂ ಪಿ, ಒಬ್ಬ ಐ ಪಿ ಎಸ್ ಅಧಿಕಾರಿ, ಒಬ್ಬ ಪೊಲೀಸ್ ಟ್ರಾನ್ಸ್ಫರು, ಎಲ್ಲವೂ ನಡೆಯುವಂಥದ್ದು ಕೋಟಿಗಟ್ಟಲೆ ಲಂಚದಲ್ಲಿ, ಇವೆಲ್ಲವೂ ಹೋಗೋದು ರಾಜಕಾರಣಿಗಳ ಮನೆಗೆ. ಅದಕ್ಕೋಸ್ಕರ ಈ ಅಧಿಕಾರಕ್ಕೆ ಹಿಂಗೆ ಸಾಯೋದು ಇವರು. ಅವ್ರನ್ನ ಕರೆಕ್ಟಾಗಿ ಕೂತ್ಕೊಂಡು ಮಾತಾಡಿಸಿ, ಈ ದೇಶದ ಎಕಾನಮಿ ಬಗ್ಗೆ ಗೊತ್ತಿರಲ್ಲ, ಅಭಿವೃದ್ಧಿ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ಸೈನ್ಸ್ ಹೇಗೆ ಅಂತ ಗೊತ್ತಿಲ್ಲ, ಒಂದು ಗ್ಲೋಬಲ್ ಮೇಂಟೈನ್ ಮಾಡಿ ಹೇಗೆ ನಾವು ಈ ದೇಶವನ್ನು ಕಟ್ಟಬೇಕು ಅನ್ನೋದು ಗೊತ್ತಿಲ್ಲ, ಫಾರೆಸ್ಟ್ ಆಫೀಸರ್ಗಳಾಗ್ತಾರೆ, ಆ ಪರಿಸರ ನಿಯಮಗಳು ಗೊತ್ತಿರಲ್ಲ ಅವ್ರಿಗೆ,
ಈ ಜಲಮಂಡಳಿಗಳ ಅಧ್ಯಕ್ಷರುಗಳಾಗಿ ಕೂತಿರ್ತಾರೆ, ಇಲ್ಲ ಅದರ ಸಚಿವರಾಗಿ ಕೂತಿರ್ತಾರೆ, ಈ ಟಿಎಂಸಿಗೆ ಎಷ್ಟು ನೀರು ಬರುತ್ತೆ ಒಂದು ಟಿಎಂಸಿ ಅಂದ್ರೆ ಅರ್ಥ ಗೊತ್ತಿರಲ್ಲ. ಸೊ ಈ ತರದವ್ರನ್ನೆಲ್ಲ ನಾವು ಬಿಟ್ಬಿಟ್ಟಿದ್ದೀವಿ ಬಿಕಾಸ್ ಆಫ್ ದುಡ್ಡು ದುಡ್ಡು ದುಡ್ಡು. ಮೊದಲನೇ ಭ್ರಷ್ಟತೆಗಳು ನಾವು ಈ ನಾಡಿನ ಜನಗಳು 500 ರೂಪಾಯಿ ಓಟ್ಗೆ ಹೋಗಿ ಒತ್ತುತ್ತೀವಿ. ಇಂತಹ ಎಲ್ಲ ಏನು ಈ ಸೊಸೈಟಿ ನಿರ್ಮಾಣ ಆಗದೆ ನಮ್ಗಳಿಂದ, ನಾವು ಪರ್ಫೆಕ್ಟ್ ಆಗಿ ಸರಿ ಹೋಗ್ಬಿಟ್ರೆ ನಮಗೆ ಬೇಕಾದಂತ ಮೂಲಭೂತ ಸೌಕರ್ಯ, ಅಕ್ಷರ, ಆರೋಗ್ಯ, ಆಹಾರ ಎಲ್ಲವೂ ಸಿಕ್ಬಿಡ್ತದೆ. ಹಾಗಾಗಿ ಇವತ್ತು ಯಾರಾದರೂ ಭ್ರಷ್ಟಾಚಾರಿಗಳ ವಿರುದ್ಧ ಧ್ವನಿ ಎತ್ತಿದ್ರೆ ಧೈರ್ಯವಾಗಿ ಅವ್ರ ಪರವಾಗಿ ನಿಲ್ಲಿ. ಇಲ್ಲ ಭ್ರಷ್ಟಾಚಾರಿಗಳನ್ನ ಫೇಸ್ ಮಾಡೋಷ್ಟು ನಿಮಗೆ ತಾಕತ್ತಿದ್ರೆ ಧೈರ್ಯವಾಗಿ ಫೇಸ್ ಮಾಡಿ. ಇಲ್ಲಿ ನೋಡಿ, ಯಾರೋ ಅಧಿಕಾರಿ ಮತ್ತೊಬ್ಬ MLA MP ಯಾರಿಗೇನು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಇದು ಪ್ರಜಾಪ್ರಭುತ್ವ, ಇಲ್ಲಿ ಒಬ್ಬ ಕಾಮನ್ ಮ್ಯಾನ್ಗೂ ಅಷ್ಟೇ ರೈಟ್ಸ್ ಇದೆ, ಸರಿನಾ? ಇದು ಈ ದೇಶದ ಸಂವಿಧಾನ ಕೊಟ್ಟಿರುವಂತ ರೈಟ್ಸ್, ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದ ರೈಟ್ಸ್ ಇದು. ಯಾವುದೋ ಏನು ಧರ್ಮ ಮತ್ತೊಂದು ಇನ್ನೊಂದು ಕೊಟ್ಟಿರೋಂಥದ್ದಲ್ಲ. ರವಿ ಡಿ ಚೆನ್ನಣ್ಣ ಅವರು ಒಂದು ಇತ್ತೀಚೆಗೆ ಒಂದು ಭಾಷಣ ಮಾಡಿದ್ರು, ಏನು ಸಂವಿಧಾನಕ್ಕಿಂತ ಧರ್ಮ ದೊಡ್ಡದು ಅಂತ. ಈ ರವಿ ಡಿ ಚೆನ್ನಣ್ಣ ಅವರ ಮಾತುಗಳನ್ನ ಕೇಳಿದಾಗಲೇ ನಾನು ಅನ್ಕೊಂತಿದ್ದೆ, ಇದು ಮತ್ತೊಂದು ಡ್ರೋನ್ ಪ್ರತಾಪೋ, ಇಲ್ಲ ಮತ್ತೊಂದು ನಮ್ಮ ನರೇಂದ್ರ ಮೋದಿಯವ್ರನ್ನ ನೋಡ್ದಂಗೆ ಆಗ್ತಿತ್ತು ನನಗೆ. ಯಾಕಂದ್ರೆ ಸಂವಿಧಾನಕ್ಕಿಂತ ಧರ್ಮ ದೊಡ್ಡದಂತೆ. ಯಾವುದೇ ಧರ್ಮವನ್ನ ಪರಿಪಾಲಿಸಿ ಧರ್ಮದ ಪಾಠಗಳನ್ನ ಮಾಡಿದಂತ ಮಾಧವಾಚಾರ್ಯ, ಶಂಕರಾಚಾರ್ಯ, ರಾಮಾನುಜಾಚಾರ್ಯ ಇವರೆಲ್ಲ ಧಾರ್ಮಿಕ ಕ್ಷೇತ್ರಗಳನ್ನ ಧರ್ಮ ಭಕ್ತಿ ಅಷ್ಟೇ ಉಂಟು ಮಾಡಿದ್ದು, ಆದ್ರೆ ಸಮಾನತೆ ತಂದುಕೊಟ್ಟಿದ್ದು ಈ ದೇಶದಲ್ಲಿ ಅಂಬೇಡ್ಕರ್ ಸಂವಿಧಾನ. ಸ್ವಾಮಿ, ಸಂವಿಧಾನಕ್ಕಿಂತ ಧರ್ಮ ದೊಡ್ಡದು ಅಂತ ನೀವ ಸಂವಿಧಾನವನ್ನ ಕಾಪಾಡಬೇಕಾದಂತ ಕೆಲಸದಲ್ಲಿದ್ರೆ ರವಿ ಡಿ ಚೆನ್ನಣ್ಣವ್ರೆ, ನೀ ಸಂವಿಧಾನ ಕಾಪಾಡಬೇಕಾದಂತ ಕೆಲಸದಲ್ಲಿ ಕೂತ್ಕೊಂಡು ಸಂವಿಧಾನಕ್ಕಿಂತ ಧರ್ಮ ದೊಡ್ಡದು ಅಂತ ಮೌಢತ್ವ ಮಾತಾಡ್ದಾಗ್ಲೇ ಅನ್ಕೊಂಡೆ, ಎಲ್ಲೋ ಒಂದ್ ಸ್ವಲ್ಪ ಮಿಸ್ ಹೊಡಿತಿದೆ, ಎಲ್ಲೋ ಒಂದ್ ಕಡೆ ಈ ಭ್ರಷ್ಟಾಚಾರದ ವಾಸನೆ ಬರ್ತಿದೆ, ಅದರಿಂದ ಬಚಾವ್ ಆಗೋದಕ್ಕೆ ರಾಜಕೀಯ ಪಕ್ಷ ಅಂತ ಹೊರಟಿರ್ಬೋದು ಅಂತ. ಯಾಕಂದ್ರೆ ನಿಮ್ಮೇಲೆ ಅನುಮಾನ ಬರೋದಕ್ಕೆ ಕಾರಣ, ಇದಕ್ಕಿಂತ ಮುಂಚೆ ಒಂದು ಸಿಂಗಮ್ ಅಂತ ಒಬ್ರು ಇದ್ರು, ಅದು ಚೀಯಿಂಗಮ್ ಅಂತ ಇವಾಗ ಗೊತ್ತಾಗಿದೆ. ಆ BJP ಪಕ್ಷದಲ್ಲೆಲ್ಲ ಅಗದ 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 ಚೂಯಿಂಗಮ್ ತರ ಎಸೆದಿದ್ದಾರೆ. ಸೊ ಆ ಚೂಯಿಂಗಮ್ ನ ನೋಡಿದಾಗ ಮತ್ತೊಂದು ಚೂಯಿಂಗಮ್ ನೀವು ಆಗದೆ ಇರಲಿ ಅನ್ನೋದು ನಮ್ಮ ಆಶಾಭಾವನೆ. ನಾನು ಕೂಡ ನಿಮ್ಮನ್ನು ಬಹಳ ಇಷ್ಟಪಡ್ತಿದ್ದೆ, ಒಳ್ಳೆ ಅಧಿಕಾರಿ ಇರಬಹುದು ಅಂತ. ತದನಂತರ ನನಗೆ ರಿಯಲೈಸ್ ಆಯ್ತು, ಈವನ್ ನನಗೊಂದು 5-6 ಇಯರ್ಸ್ ಬ್ಯಾಕೆ ನಿಮ್ಮ ಬಗ್ಗೆ ಒಂದಷ್ಟು ಮಾಹಿತಿಗಳು ಬಂದಿತ್ತು. ಇರಲಿ, ನಾವು ನಿಮ್ಮನ್ನ ವೈಯಕ್ತಿಕ ಟೀಕೆ ಮಾಡ್ತಿಲ್ಲ, ಅದೇನಿದೆ ನೀವು ಅದನ್ನು ಕೋರ್ಟಲ್ಲಿ ಫೇಸ್ ಮಾಡ್ಕೊಳ್ಳಿ. ಲಾಯರ್ ಜಗದೀಶು ನೀವಾಯ್ತು, ಇಲ್ಲ ನಿಮ್ಮ ವಿರುದ್ಧ ಏನು ಒಂದು ಟೀಮ್ ಮಸ್ಲಾಕ್ ಮಾಡ್ತಿದ್ದೆ ಅದಾಯ್ತು. ಬಟ್ ನಾವು ನಮ್ಮ ಜನ ಕೇಳೋದಿಷ್ಟೇ, ಯಾವುದೇ ವ್ಯಕ್ತಿ ಪೂಜೆಗೆ ತಲೆ ಕೊಡಬೇಡಿ. ನಾನು ಭ್ರಷ್ಟಾಚಾರ ಮಾಡ್ಬಿಟ್ಟು 100 ರೂಪಾಯಿ ಸಂಪಾದನೆ ಮಾಡ್ತೀನಿ ಅಂತ ಇಟ್ಕೊಳ್ಳಿ, 100 ರೂಪಾಯಿ 90 ರೂಪಾಯಿ ನನಗೆ ಹೆಂಗ್ ಬೇಕು, ನಾನು ಇದ್ಬಿಟ್ಟು 10 ರೂಪಾಯಿ ಯಾರಾದ್ರೂ ಹೋಗಿ ರೋಡಲ್ಲಿ ಒಬ್ಬ ಭಿಕ್ಷುಕನ ಕೊಟ್ಟುಬಿಟ್ಟು ಅದೊಂದು ಫೋಟೋ ತೆಗೆದು ಹಾಕ್ಬಿಡೋದು, ಒಂದೆರಡು ಬಾಳೆನ ಕೊಟ್ಬಿಡು, ಏನು ದಾನ ಮಾಡ್ತಾನ್ರಿ, 10 ರೂಪಾಯಿ ಅಷ್ಟೇ ಮಾಡಿರೋದು ನಾನು. ಯಾಕೆ ಇಲ್ಲಿ ತಲೆ ಹೊಡೆದಿರೋದ್ನಲ್ಲ 100 ರೂಪಾಯಿ, ಅದ್ರ ಕರ್ಮ ಅಲ್ಲಿ ಹೋಗ್ಲಿ ಅಂತ ಮಾಡ್ಬಿಟ್ಟು ಇನ್ನು 90 ರೂಪಾಯಿ ಸೇಫ್ಟಿ ಇಲ್ಲಿರ್ತೀನಿ. ಅದನ್ನ ದೊಡ್ಡ ವಿಷಯ ಅಂತ ಬಿಂಬಿಸೋದು ಇದೆಯಲ್ಲ ಈ ಸಾಮಾಜಿಕ ಜಾಲತಾಣಗಳಲ್ಲಿ, ಇದನ್ನ ಒಪ್ಪೋದಿಲ್ಲ. ಈ ಫ್ಯಾನ್ ಪೇಜ್ಗಳು, ಈ ಫ್ಯಾನ್ ಕ್ರೇಜ್ಗಳು, ಸಮುದಾಯದ ಪ್ರೀತಿಯಲ್ಲಿ ಒಪ್ಪೇನೋ ಅವರ ಪರವಾಗಿ ನಿಲ್ಲಂಥದ್ದು, ಇವೆಲ್ಲವೂ ಈ ದೇಶದ ವ್ಯವಸ್ಥೆಗೆ ಇಲ್ಲ ಕೆಟ್ಟ ವ್ಯವಸ್ಥೆಗೆ ದಾರಿ ಮಾಡಿಕೊಡ್ತಿದ್ದೀರಿ. ಬಿಟ್ಬಿಡಿ, ಈ ದೇಶದ ಸಂವಿಧಾನ ಹೇಳ್ತದೆ ಆರೋಪಿನೋ ಅಲ್ವೋ, ಅಪರಾಧಿನೋ ಅಲ್ವೋ, ಮತ್ತೊಂದು ಇನ್ನೊಂದು, ಈ ದೇಶದ ಸಂವಿಧಾನಕ್ಕೆ ಬಿಟ್ಬಿಡೋಣ. ಸೊ ಇಷ್ಟನ್ನ ಹೇಳ್ತಾ ನಮ್ಮ